ಹಲೋ, ಹಾಯ್ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ನಿಮಗಾಗಿ ಕನ್ನಡ ವ್ಲಾಗ್ಸ್. ಅಲ್ಲಿದ್ದಾರಲ್ಲ ಕಾರ್ತಿಕ್, ಕ್ಯಾರಿ, ಯಾ ಕಾರ್ತಿಕ್, ನಾವಿಬ್ರು ಸೇರಿ ಎಲ್ಲ ಓಪನ್ ಮಾಡಿಬಿಟ್ವಿ. ಬಿಕಾಸ್ ರಾಮ್ ಕೆಲಸ ಮಾಡ್ತಾ ಇದ್ರು ಅಂತ. ಆ್ಯಂಡ್ ನೋಡಿ ಇಷ್ಟು ಸಾಮಾನು ಬಂದಿದೆ. ಸೊ ಗೆಸ್ ಮಾಡಿ ಎಷ್ಟು ಕೆ ಜಿ ಅಲಾವೆನ್ಸ್ ಇತ್ತು ಅವ್ರಿಗೆ ತಗೊಂಡ್ ಬರೋದಕ್ಕೆ. ಬಿಕಾಸ್ ಇಬ್ರು ಬಂದ್ರಲ್ವಾ, ಅರೌಂಡ್ 80 kgs ಪ್ಲಸ್ ಮತ್ತೆ ಅವ್ರ ಕ್ಯಾಬಿನ್ ಬ್ಯಾಗ್. ಸೊ 92 kgs ಅಷ್ಟು ಸಾಮಾನ ತಂದಿದ್ದಾರೆ. ಇದ್ರಲ್ಲಿ ನನ್ಗೆ ಪೋಸ್ಟ್ ಪಾರ್ಟಮ್ ಫುಡ್ ಅಂದ್ರೆ ಬಾಣಂತನದಲ್ಲಿ ಏನೇನ್ ತಿನ್ಬೇಕಲ್ವಾ, ಸೊ ನಮ್ಮಅಮ್ಮ ಒಂದಷ್ಟು ಐಟಮ್ಸ್ ನ ಕೊಟ್ ಕಳ್ಸಿದ್ದಾರೆ. ಅಂಡ್ ನಮ್ಮ ಅತ್ತೆ ಅವರು ಸ್ವಲ್ಪ ಅವ್ರ ಕಡೆ ಫಾಲೋ ಮಾಡ್ತಾರಲ್ಲ ಹೈದ್ರಾಬಾದ್ ಕಡೆ, ಆ ರೀತಿಯಾದ ಒಂದಷ್ಟು ಫುಡ್ ನ ತಂದಿದ್ದಾರೆ. ಅಂಡ್ ಆಲ್ಸೋ ಅವ್ರು ಎಷ್ಟು ಸ್ವೀಟ್ ಅಂದ್ರೆ, ನನ್ಗೆ ಇನ್ನೊಂದ್ 5 days ಅಲ್ಲಿ ಡೆಲಿವರಿ ಆಗುತ್ತಲ್ವಾ, ಅದಕ್ಕೆ ಮುಂಚೆ ನನ್ಗೇನೇನ್ ಸ್ನಾಕ್ಸ್ ಇಷ್ಟ ಅದನ್ನೆಲ್ಲ ತಗೊಂಡ್ಬಂದ್ಬಿಟ್ಟಿದ್ದಾರೆ ಆಗ್ಲೇ, ಕಜ್ಜಾಯ ಎಲ್ಲ ಮನೆಯಿಂದ ಮಾಡ್ಕೊಂಡು. ಬಿಕಾಸ್ ಅದನ್ನ ಡೆಲಿವರಿ ಆದ್ಮೇಲೆ ತಿನ್ನಕ್ ಆಗೋದಿಲ್ವಂತೆ. ಸೊ ಏನೆಲ್ಲ ತಂದಿದ್ದಾರೆ, ಯಾಕೆ ತಂದಿದ್ದಾರೆ, ಆಲ್ಮೋಸ್ಟ್ 50% ಆಫ್ ದ ಥಿಂಗ್ಸ್ ನನಗೆ ಅಂತ ತಂದಿದ್ದಾರೆ. ಮಿಕ್ಕಿದ್ದಷ್ಟೇ ಅವ್ರ ಬಟ್ಟೆ ಮತ್ತೆ ರಾಮ್ ಅಂಡ್ ಕಾರ್ತಿಕ್ಗೋಸ್ಕರ ತಂದಿರೋದು. ಸೊ ಇವಾಗ ನೀವು ಗೆಸ್ ಮಾಡಿ ಕಾರ್ತಿಕ್ ಯಾರು ಇರ್ಬೋದು ಅಂತ. ನೀವೆಲ್ಲ ಕೇಳ್ತಾ ಇದ್ರಿ ಹೂಸ್ ಕಾರ್ತಿಕ್ ಅಂತ, ಯು ಕ್ಯಾನ್ ಗೆಸ್. ಅಂಡ್ ಬೇಗ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ, ಜಲ್ದಿ ಜಲ್ದಿ ತೋರಿಸ್ತೀನಿ ಏನೆಲ್ಲ ತಂದಿದ್ದಾರೆ ಅಂತ. ಎವ್ರಿಥಿಂಗ್ ಇಸ್ ಸೋ ಗುಡ್ ಅಂಡ್ ಸೋ ಫ್ರೆಶ್. ಈಗ ನನ್ನ ಫ್ರೆಂಡ್ಸ್ಗೆಲ್ಲ ಹಂಚಬೇಕು ನಾಳೆಯಿಂದ ಅದನ್ನ. ಐ ಆಮ್ ಸೂಪರ್ ಎಕ್ಸೈಟೆಡ್, ಲೆಟ್ಸ್ ಸ್ಟಾರ್ಟ್ ದ ವ್ಲಾಗ್. ನನ್ನ ವಿಡಿಯೋಸ್ ಅರ್ಥ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನನ್ನ ಹೈದ್ರಾಬಾದ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನನ್ನ ವಿಡಿಯೋಸ್ನ ನೋಡ್ತಾರೆ. ಆ್ಯಂಡ್ ಅದಕ್ಕೋಸ್ಕರ ನಮ್ಮತ್ತೆ ಆಲ್ಸೋ ಎಲ್ಲ ಸಾಮಾನು ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ. ಜನರಲಿ ಅವ್ರ ಕವರಲ್ಲಿ ತಂದಿರ್ತಾರಲ್ವಾ, ಇದನ್ನೆಲ್ಲ ಪ್ಯಾಕ್ ಮಾಡಿ ಚೆನ್ನಾಗಿ ಕಾಣಿಸ್ಲಿ ಅಂತ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಎಷ್ಟೊಂದು ಚಟ್ನಿಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ನನ್ನ ಬಾಣಂತನದ ಊಟ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅಷ್ಟೇ ಅಲ್ಲ, ನನಗೆ ಒಂದು ಅಮೇಝಿಂಗ್ ಆಗಿರೋ ಸೀರೆ ಬಟ್ಟೆ ಎಲ್ಲಾನು ತಂದಿದ್ದಾರೆ. ಓಕೆ, ತುಂಬಾ ಸಾಮಾನ್ ತಂದಿದ್ದಾರೆ ಆಯ್ತಾ, ನಾನು ಅವಾಗ್ಲೇ ಹೇಳಿರೋ ಹಾಗೆ. ಬಟ್ ಸ್ಪೆಷಾಲಿಟಿ ಏನಂದ್ರೆ, ಈ ಸಲ ಅವ್ರು ಬಂದಿರೋದ್ರಲ್ಲಿ ನನ್ಗೆ ಎಲ್ಲಾ ಕಡೆಯಿಂದ ಅಂದ್ರೆ ಹೈದ್ರಾಬಾದ್ ಅಲ್ಲಿ ಎಷ್ಟೊಂದ್ ಕಡೆಯಿಂದ ಎಷ್ಟೊಂದ್ ಗಿಫ್ಟ್ಸ್ ಬಂದಿದೆ ಪಾಪುಗೆ ನನ್ಗೆ. ಅಂಡ್ ಊಟ ಕೂಡ ಅಷ್ಟೇ, ಹೈದ್ರಾಬಾದ್ ಇಂದಾನು ಬಂದಿದೆ, ಮತ್ತೆ ಕರ್ನಾಟಕದಲ್ಲಿ ಎಷ್ಟೊಂದ್ ಜಾಗದಿಂದ ಬಂದಿದೆ. ಸೊ ದಟ್ ಇಸ್ ಸೋ ಏನಂತಾರೆ, ಲೈಕ್ US ಅಲ್ಲಿ ಇದ್ದೂ ನನ್ಗೆ ಅದೆಲ್ಲ ಸಿಗ್ತಾ ಇದೆ, ರೈಟ್ ಟೈಮ್ಗೆ ಸಿಗ್ತಾ ಇದೆ ಅಂದ್ರೆ ಐ ಫೀಲ್ ಲೈಕ್ ವೆರಿ ವೆರಿ ಬ್ಲೆಸ್ಡ್ ಆಯ್ತಾ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಮತ್ತೆ ನನ್ಗೆ ಏನೇನ್ ತಂದಿದ್ದಾರೆ ಅಂತ ತೋರಿಸ್ತೀನಿ. ಎಸ್ಪೆಷಲಿ ಸಾರೀಸ್ ಎಲ್ಲ ಈ ಸಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇರುತ್ತೆ ಇದು. ಸೊ ಇದು ಬನಾರಸ್ ಸಾರಿ. ಸೊ ರಾಮ್ ಮನೆ ಕಡೆ ಏನ್ ಮಾಡ್ತಾರಂದ್ರೆ 21st day ಅಂದ್ರೆ 21st ಏನೋ ಪೂಜೆ ಮಾಡ್ತಾರೆ. ಆ ಪೂಜೆನಲ್ಲಿ ತೊಟ್ಲು ಶಾಸ್ತ್ರ ತರ ಅಂತ ಅನ್ಕೊಳ್ಳಿ ಅದು ಆಯ್ತಾ. ಆ ಪೂಜೆಗೆ ನಮ್ಮ ಅತ್ತೆ ನನ್ಗೆ ಕೊಡ್ಸಿರೋಂತ ಒಂದು ಬನಾರಸ್ ಸಾರಿ ಇದು. ಇದ್ರ ಜೊತೆಗೆ ಈ ರೀತಿಯಾದ ಒಂದು ಬ್ಲೌಸ್. ಸೊ ಇದಕ್ಕೂ ಅಷ್ಟೇ, ನಮ್ಮ ಅತ್ತೆ ಫಸ್ಟ್ ಸೀರೆ ತಗೊಂಡು ನಮ್ಮ ಮಮ್ಮಿ ಕಳ್ಸಿ, ನಮ್ಮ ಮಮ್ಮಿ ಬ್ಲೌಸ್ ಹೊಲ್ದ್ಬಿಟ್ಟು ಮತ್ತೆ ನಮ್ಮ ಅತ್ತೆ ಕಳ್ಸಿ, ಆಮೇಲೆ ನಮ್ಮ ಅತ್ತೆ US ಗೆ ತಗೊಂಡ್ ಬಂದಿದ್ದಾರೆ. ಆಮೇಲೆ ಒಂದಷ್ಟು ಜುವೆಲ್ರೀಸ್ ಕೂಡ ತಗೊಂಡ್ ಬಂದಿದ್ದಾರೆ ನನ್ಗೆ. ಸೊ ಜುವೆಲ್ರಿನ ತೋರಿಸ್ತೀನಿ ಸೀರೆ ಮೇಲೆ ಇಟ್ಬಿಟ್ಟು. ಓಕೆ, ಯಾ. ಸೊ ನೆಕ್ಸ್ಟ್ ಏನ್ ಗೊತ್ತಾ, ಇದನ್ನ ನಿಮ್ಗೆಲ್ಲ ವಿನತಾ ಗೊತ್ತಲ್ಲ, ನನ್ ಜೊತೆ ಕೆರಿಯರ್ ರಿಲೇಟೆಡ್ ವಿಡಿಯೋ ಮಾಡಿದ್ಲಲ್ಲ, ಅವ್ರ ಮಮ್ಮಿ ಹೊಲ್ದಿ ಕಳ್ಸಿರೋದು ಪಾಪುಗೆ. ಹೊಲ್ದಿರೋದು ಅಂದ್ರೆ ಏನೋ ಅಂತಾರಲ್ಲ ಅದಕ್ಕೆ, ವಾಟ್ ಇಸ್ ದ ವರ್ಡ್, ವೀವಲ್ಲ, ಕ್ರೋಷಾ, ನಿಟ್ಟಿಂಗ್. ಹಾ, ಅವ್ರ ಮಮ್ಮಿ ಇದನ್ನ ನಿಟ್ ಮಾಡಿ ಕಳ್ಸಿರೋದು. ನಾನು ಫಸ್ಟ್ ಅವ್ರ ಫೋಟೋ ಕಳಿಸಿದಾಗ ಅನ್ಕೊಂಡಿದ್ದೆ ಹಿಂಗೆ ತಲೆ ಮೇಲಿಂದ ಹಾಕೋದಂತ, ಬಟ್ ಆಂಟಿ ಆಕ್ಚುಲಿ ಬಟನ್ಸ್ ಎಲ್ಲ ಹಾಕಿ ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಕಳ್ಸಿದ್ದಾರೆ. ಥ್ಯಾಂಕ್ ಯು ಸೋ ಮಚ್. ಇವಾಗ ನಾನೊಂದು ಸೀರೆ ತೋರಿಸ್ದೆ ಅಲ್ವಾ ಬನಾರಸ್ದು, ಅದಕ್ಕೆ ಇದನ್ನ ನಮ್ಮತ್ತೆ ಇದನ್ನ ಮಾಡಿಸಿರೋದು, ವರ್ಕ್ ಮಾಡಿಸಿ ಇದನ್ನ ನಮ್ಮತ್ತೆ ಅದಕ್ಕೆ ವರ್ಕ್ ಮಾಡಿಸಿದ್ದಾರೆ. ಅದೇ ಕಾಂಬಿನೇಷನ್ ಅಲ್ಲಿ ನನ್ನ ಸೀರೆಗೆ ಉಲ್ಟಾ ಕಾಂಬಿನೇಷನ್ ಪಾಪುಗೆ ಅಂತ ತರಿಸಿರೋದು. ಅಂಡ್ ಇದು ಕೂಡ ಕಾಂಟ್ರಾಸ್ಟ್ ಇದೆ, ಸೇಮ್ ಸಾರಿ ಹೆಂಗಿದೆ ಅದೇ ತರ. ಇದನ್ನು 21st day ಹಾಕೋದಕ್ಕೆ ಅಂತ ತರಿಸಿರೋದು. ಇನ್ನೊಂದು ಲಂಗ ಬ್ಲೌಸು. ಎಷ್ಟೊಂದು ಬ್ಲೌಸ್ ಪೀಸ್ ಇತ್ತಂತೆ ನಮ್ಮತ್ತೆ ಹತ್ರ ಸಿಲ್ಕ್ದು. ಆ ಸಿಲ್ಕ್ ಬ್ಲೌಸ್ ಪೀಸ್ ಅಲ್ಲಿ ಈ ರೀತಿಯಾಗಿ ಹೊಲಿಸಿ ಕಳ್ಸಿದ್ದಾರೆ. ಸೊ ಮೆಟೀರಿಯಲ್ ಎಲ್ಲ ನಮ್ಮತ್ತೆ ಕಳ್ಸಿರೋದು, ಅಂಡ್ ಬ್ಲೌಸ್ ಹೊಲ್ದಿರೋದೆಲ್ಲ ನಮ್ಮಅಮ್ಮ ಲಂಗ ಬ್ಲೌಸ್ನ. ಹೌ ಕ್ಯೂಟ್ ಇಟ್ ಇಸ್ ಅಲ್ವಾ. ಇದು ಏನ್ ಗೊತ್ತಾ, ನಮ್ಮತ್ತೆ ಬ್ಲೌಸ್ ಪೀಸ್ ಅಲ್ಲಿ ನಮ್ಮಅಮ್ಮ ಹೊಲ್ದಿರೋದು. ಜಸ್ಟ್ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಲಿಟ್ರಲಿ ಏನಂದ್ರೆ, ಇದು ಏನಕ್ಕೆ ಗೊತ್ತಾ ನಂಗೆ ತುಂಬಾ ಸ್ಪೆಷಲ್ಲು, ಇದನ್ನ ನಮ್ಮತ್ತೆ ಅವರೇ ಕುತ್ಕೊಂಡು ಫೋನಲ್ಲಿ ಪಿಂಟ್ರೆಸ್ಟ್ ಅಲ್ಲಿ ಹುಡುಕಿದ್ದಾರೆ ಡಿಸೈನ್ನ.
ನಿಜವಾಗ್ಲು ನಾವ್ ಯಾರು ಹೇಳ್ಕೊಟ್ಟಿಲ್ಲ ಅವ್ರಿಗೆ ಡಿಸೈನ್ ಹೆಂಗ್ ಹುಡ್ಕದ್ ಅದು ಇದು ಅಂತ. ಅವರೇ ಹುಡುಕಿ ವಾಟ್ಸ್ಆಪ್ ಮಾಡಿ ಬಟ್ಟೆನ ಕೊಟ್ ಕಳ್ಸಿದ್ರು ನಮ್ಮ ಮಮ್ಮಿಗೆ. ಅಂಡ್ ನಮ್ಮ ಮಮ್ಮಿ ಇನ್ನ ಸರ್ಪ್ರೈಸಿಂಗ್ ಆಗಿ ಅದೇ ರೀತಿಯಾಗಿ ಹೊಲ್ದಿದ್ದಾರೆ. ಸೊ ನಾನು ಸ್ಕ್ರೀನ್ ಅಲ್ಲಿ ಹಾಕ್ತೀನಿ ನೋಡಿ, ನಮ್ಮ ಮತ್ತೆ ಕಳ್ಸಿರೋ ಫೋಟೋ ಯಾವ ತರ ಇತ್ತು ಅಂಡ್ ಇದು ಯಾವ ತರ ಬಂದಿದೆ ಅಂತ. ದಿಸ್ ಇಸ್ ಲೈಕ್ ನನ್ ಮೋಸ್ಟ್ ಫೇವ್ರೆಟ್ ಈ ಇಡೀ ಪಾರ್ಸಲ್ ಅಲ್ಲಿ. ಇನ್ನೊಂದಷ್ಟು ಬಟ್ಟೆಗಳಿದೆ, ಇದನ್ನು ಪಾಪುಗೋಸ್ಕರ ತಂದಿರೋದು. ಸೊ ದಿಸ್ ಇಸ್ ಸೋ ಕಲರ್ಫುಲ್ ನೋಡಿ. ಈಗ ಎಷ್ಟೊಂದ್ ಜನ ನನ್ಗೆ ಗಿಫ್ಟ್ಸ್ ಕಳ್ಸಿದ್ದಾರೆ ಪಾಪುಗೆ. ಬಟ್ ಏನಂದ್ರೆ ದೇ ಆರ್ ಸೋ ಇಂಟೆಲಿಜೆಂಟ್, ಎಲ್ಲರೂ ಚಿಕ್ಕ ಚಿಕ್ಕ ಬಟ್ಟೆ ಕಳ್ಸಿಲ್ಲ. ಎವ್ರಿಬಡಿ ಹ್ಯಾಸ್ ಸೆಂಟ್ ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್. ಸೊ ಏನು ವೇಸ್ಟ್ ಆಗಲ್ಲ ಅಲ್ವಾ, ಬಿಕಾಸ್ ಮಕ್ಕಳು ಬೇಗ ಬೆಳೀತಾ ಇರ್ತಾರೆ. ಸೊ ನಾವು ಈಸಿಯಾಗಿ ಹಾಕ್ಬೋದು. ಅಂಡ್ ಇನ್ನೊಂದು ಸೂಪರ್ ಆಗಿರೋ ಡ್ರೆಸ್ ಇದೆ, ಐ ತಿಂಕ್ ರೆಡ್ ಇಸ್ ಮೈ ಫೇವ್ರೆಟ್ ಕಲರ್, ನಾನು ರೆಡ್ ತರಿಸ್ಕೊಂಡಿದ್ದೆ. ಮತ್ತೊಂದ್ ನಮ್ಮ ಮತ್ತೆ ತರಿಸಿರೋದು, ಪ್ರಾಬ್ಲಿ ಇದನ್ನ ಮುಂದಿನ ವರ್ಷ ವ್ಯಾಲೆಂಟೈನ್ಸ್ ಡೇಗೆ ಹಾಕ್ಬೋದು. ಇನ್ನೊಂದು ಓಕೆ, ದಿಸ್ ಇಸ್ ಮೈ ಫೇವ್ರೆಟ್ ಆಕ್ಚುಲಿ, ಬಿಕಾಸ್ ನನ್ನ ಹತ್ರ ಇದೇ ತರ ಸೀರೆ ಇದೆ ಒಂದು. ಸೊ ಆ ಸೀರೆ ಇದು ಮ್ಯಾಚಿಂಗ್ ಆಗುತ್ತೆ ಅಂತ ನಂಗೆ ತುಂಬಾನೇ ಇಷ್ಟ ಆಯ್ತು. ನಿಜ ಹೇಳ್ಬೇಕಂದ್ರೆ US ಕಿನ್ನ ಇಂಡಿಯಾನಲ್ಲಿ ಚೆನ್ನಾಗಿ ಸಿಗುತ್ತೆ ಬಟ್ಟೆ ಈ ರೀತಿಯಾಗಿರೋದೆಲ್ಲ, ಡೆಫಿನೆಟ್ಲಿ ಅಲ್ವಾ. ನಾವು ಅದಕ್ಕೆ ಸೀರೆ ಎಲ್ಲ ಅಲ್ಲಿಂದ ತರಿಸ್ಕೊಳ್ಳೋದು. ಅಂಡ್ ಇಲ್ಲೊಂದು ಏನ್ ಸಿಗಲ್ಲ ಗೊತ್ತಾ, ರಬ್ಬರ್ ಶೀಟ್ ಸಿಗೋದಿಲ್ಲ. ಸೊ ಸೇಫ್ಟಿ ಇರಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ರಬ್ಬರ್ ಶೀಟ್. ನಾವೆಲ್ಲ ಮಕ್ಕಳಿದ್ದಾಗ ರಬ್ಬರ್ ಶೀಟ್ ಇಲ್ದಾರ ಮಲಗಿಸ್ತಾನೆ ಇರಲಿಲ್ಲ ಅಲ್ವಾ. ಸೊ ಅದೇ ಥರ ಇದನ್ನ ತೊಗೊಂಡು ಬಂದಿದ್ದಾರೆ. ಹೈದರಾಬಾದಲ್ಲಿ ನಮ್ಮ ಮನೆ ಹತ್ರ ಸಿಕ್ತಂತೆ. ಮಮ್ಮಿ ಒಕ್ಕಟೇ ತೀಸ್ಕೊಂಡು ಹಚ್ಚಾರ? ಓಕೆ, ಇದನ್ನ ಎರಡು ಮೂರು ತರಿಸಿದ್ದೀನಿ. ಇವಾಗ ಸದ್ಯಕ್ಕೆ ಏನಕ್ಕೆ ಗೋಲ್ಡ್ ತೊಗೋಬೇಕು, ಇಲ್ಲಿ ಹಾಕೊಳ್ಳೋದಿಲ್ಲ ಅಲ್ವಾ, ಯೂಸ್ ಇದ್ದಾಗ ತೊಗೋಬೋದು ಅಂತ ಹೇಳ್ಬಿಟ್ಟು ನಾನು ಈ ಸಲ ತುಂಬ ಫೋರ್ಸ್ ಮಾಡಿ ಆರ್ಟಿಫಿಷಿಯಲ್ ಜ್ಯುವೆಲ್ರಿನ ತರಿಸ್ಕೊಂಡಿದ್ದೀನಿ. ಫಸ್ಟ್ ಬಂದು ಈ ರೀತಿಯಾಗಿ ಬನಾರಸ್ ಸಾರಿಗೆ ಇವಾಗೆಲ್ಲ ಈ ಥರದ್ದು ಹಾಕೊಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಈ ಥರದ್ದು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ವೈಟ್ ಸ್ಟೋನ್ಸ್ ಇದೆ ಆ್ಯಂಡ್ ಇದಕ್ಕೆ ಸ್ವರೋಸ್ಕಿ ಸ್ಟೋನ್ಸ್ ಅಂತ ಕರೀತಾರೆ. ಈ ರೀತಿಯಾದ ಒಂದು ಫಿನಿಷಿಂಗ್ ಬರುತ್ತೆ. ಇನ್ನೊಂದು ಬಂದು ಈ ರೀತಿಯಾಗಿರೋದು ನೆಕ್ಲೆಸ್, ಇದೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಸ್ಟೋನ್ಸ್ ಎಲ್ಲ ಏನಿದೆ ಅಲ್ಲ, ಆಲ್ಮೋಸ್ಟ್ ಲೈಕ್ ರಿಯಲ್ ಸ್ಟೋನ್ಸ್ ಥರನೇ ಇದೆ. ಇಯರಿಂಗ್ಸ್ ಎರಡು ಥರ ತಂದಿದ್ದಾರೆ ಇಯರಿಂಗ್ಸ್ ಇದಕ್ಕೆ, ಒಂದು ಪಿಂಕಲ್ಲಿ ಇಫ್ ಐ ವಾಂಟ್ ಟು ಮ್ಯಾಚ್ ಇಟ್, ಇಲ್ಲ ಅಂದರೆ ಗ್ರೀನಲ್ಲಿದೆ. ಇನ್ನೊಂದು ಬಂದು ಈ ರೀತಿಯಾದ ಸರ, ಇದಕ್ಕೆ ಹೆಸರೇನಂತ ನನಗೆ ಗೊತ್ತಿಲ್ಲ, ಗೊತ್ತಿತ್ತು ಬಟ್ ಐ ಡೋಂಟ್ ರಿಮೆಂಬರ್ ಇಟ್ ಇವಾಗ. ಸೊ ಇದೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಹಾಕೊಂಡಾಗ. ಇದನ್ನು ಹೈದರಾಬಾದಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ತಗೊಂಡಿದ್ದು. ಆ್ಯಂಡ್ ಇದಕ್ಕೆ ಈ ರೀತಿಯಾದ ಓಲೆ. ಎನಿವೇಸ್ ನೋಡಿ, ನಮ್ಮ ಅತ್ತೆ ಅವ್ರಿಗೆ ವೀಸಾ ಸಿಕ್ಕಿದ್ದು ಜಸ್ಟ್ 25 ಡೇಸ್ ಮುಂಚೆ, ಹೇಳಿದ್ದೆ ಅಲ್ವಾ ಒಂದು ವಿಡಿಯೋನಲ್ಲಿ, ನೀವು ಆ ವಿಡಿಯೋ ನೋಡ್ಬೋದು ಹೇಗೆ ವೀಸಾ ಸಿಕ್ತು ಅಂತೆಲ್ಲ. ನೆಕ್ಸ್ಟ್ 20 ಡೇಸ್ ಅಲ್ಲಿ ಇಷ್ಟೆಲ್ಲ ಶಾಪಿಂಗ್ ಮಾಡಿ ಅರೇಂಜ್ ಮಾಡಿಕೊಂಡು ತಗೊಂಡ್ ಬಂದಿದ್ದಾರೆ. ಎಲ್ಲಿ ಸಿಕ್ಕಾಬಟ್ಟೆ ಫಾಸ್ಟಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಮಗುಗೋಸ್ಕರ ಒಂದಷ್ಟು ಬೆಳ್ಳಿ ಸಾಮಾನು ಕೂಡ ತಗೊಂಡ್ ಬಂದಿದ್ದಾರೆ, ಬೆಳ್ಳಿನಲ್ಲಿ ಊಟ ಮಾಡಿಸೋದಕ್ಕೆ ಅಂತ. ಈ ರೀತಿಯಾಗಿದೆ ಬಟ್ಲು, ಮತ್ತೆ ಸ್ಪೂನು, ಮತ್ತೆ ಗ್ಲಾಸ್. ಇವಾಗ ನಾನೇನು ತೋರಿಸ್ತೀನಿ ಗೊತ್ತಾ, ಎಲ್ಲ ಕಡೆಯಿಂದ ನನಗೆ ಏನೆಲ್ಲ ಊಟ ಕೊಟ್ಟು ಕಳಿಸಿದ್ದಾರೆ, ಎಸ್ಪೆಷಲಿ ಬಾಣಂತನದ ಟೈಮಲ್ಲಿ ಏನೇನು ಬೇಕಾಗುತ್ತೆ ಅಂತ. ನೀವು ಹೇಳಿ ನಿಮ್ಮ ಮನೆಯಲ್ಲಿ ಈ ರೀತಿಯಾದ ಊಟಗಳನ್ನ ಯೂಸ್ ಮಾಡ್ತೀರಾ ಅಂತ ಬನ್ನಿ. ಸೊ ಇಷ್ಟು ಬಂದಿದೆ ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿಗಳು. ಇದನ್ನ ನಮ್ಮಮ್ಮ, ಚಿಕ್ಕಮ್ಮ, ನಮ್ಮಕ್ಕ, ನಮ್ಮತ್ತೆ, ನಮ್ಮತ್ತೆ ಮನೆ ಕಡೆಯವರು ಎಲ್ಲರೂ ಕೊಟ್ಟು ಕಳಿಸಿರೋದು. ಬಟ್ ನಾನು ನಿಮಗೆ ಸ್ಟಾರ್ಟಿಂಗಿಂದ ತೋರಿಸ್ತೀನಿ ಏನೇನು ಅಮೇಝಿಂಗ್ ಥಿಂಗ್ಸ್ ಇದೆ ಅಂತ. ಸೊ ಇದೇನು ಗೊತ್ತಾ, ಇದು ಕರ್ನಾಟಕದವ್ರಿಗೆ ಹೊಸದಿದು, ನನಗೂ ಹೊಸದು. ಮಾವಿನಕಾಯಿ ಐ ಥಿಂಕ್ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಾರೆ ಅನ್ಸುತ್ತೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಇವಾಗ ಸಾರಲ್ಲಿ ಹಾಕೋದಕ್ಕೆ ನಿಮ್ಮ ಹತ್ರ ಹುಣಸೆ ಹಣ್ಣಿಲ್ಲ ಅಂದ್ರೆ ಈ ಒಂದು ಹುಳಿನ ಹಾಕಬಹುದು. ಇದ್ರಲ್ಲಿ ಏನಾದ್ರೂ ನಮ್ಮ ಅತ್ತೆಗೆ ಸ್ಪೆಷಲ್ ಹೈದರಾಬಾದ್ ರೆಸಿಪೀಸ್ ಗೊತ್ತಿದ್ರೆ ಅಥವಾ ಅದನ್ನ ಹೇಗೆ ಯೂಸ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಓಕೆ, ದಿಸ್ ಇಸ್ ದ ಫಸ್ಟ್ ಒನ್. ಅಂಡ್ ಇನ್ನೊಂದೇನಂದ್ರೆ, ಇದು ಬಾಣಂತನದಲ್ಲಿ ಒಂದು ಮುದ್ದೆ ಜೊತೆ ಮತ್ತೆ ಮೆಂತ್ಯ ದೋಸೆ ಜೊತೆ ತಿನ್ನೋದಕ್ಕೆ ಅಂತ ಇದನ್ನ ನಮ್ಮಕ್ಕ ದಾವಣಗೆರೆಯಿಂದ ಮಾಡಿಸ್ಕೊಂಡು ಬಂದಿರೋದು. ಸೊ ದಿಸ್ ಇಸ್ ಆಲ್ ದ ವೇ ಫ್ರಮ್ ದಾವಣಗೆರೆ. ನೆಕ್ಸ್ಟ್ ಬಂದು ನಮ್ಮ ಅತ್ತೆ ಹೈದರಾಬಾದಿಂದ ತಂದಿರೋದು. ಸೊ ಇದು ಪುಲ್ಲಾರೆಡ್ಡಿ ಅಂತ ಒಂದು ಫೇಮಸ್ ಪ್ಲೇಸ್ ಇಂದ ಜಿಂಜರ್ ಪಿಕಲ್. ಇದು ಇದನ್ನ ಕೂಡ ಅಲ್ಲಿ ತುಂಬಾ ಜನ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ತಂದಿದ್ದಾರೆ. ಮನೆಯಲ್ಲಿ ಮಾಡಿರೋದು ಟೊಮೆಟೊ ಚಟ್ನಿ. ನೆಕ್ಸ್ಟ್ ಬಂದು ಇದು ನನ್ನ ಫೇವ್ರೆಟ್, ನಿಮ್ಗೆಲ್ಲ ಗೊತ್ತು ನಾನು ಜಾಯಿಂಟ್ ಫ್ಯಾಮಿಲಿನಲ್ಲಿ ಬೆಳೆದಿರೋದಂತ. ಅಲ್ಲಿ ನಮ್ಮ ಚಿಕ್ಕಮ್ಮ ಒಬ್ರು ಯಾವಾಗ್ಲೂ ಮಾಡ್ತಾ ಇದ್ರು ಈ ಒಂದು ಚಟ್ನಿನ. ದಿಸ್ ಇದಕ್ಕೆ ಮೆಂತ್ಯ ಚಟ್ನಿ ಅಂತಾರೆ, ಇಲ್ಲ ಅಂದ್ರೆ ಹಸಿ ಮೆಣಸಿನ್ಕಾಯಿ, ಅಂದ್ರೆ ರೆಡ್ ಕಲರ್ ಹಸಿ ಮೆಣಸಿನ್ಕಾಯಿದು ಮೆಂತ್ಯ ಚಟ್ನಿ ಅಂತಾರೆ.
ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇಟ್ಸ್ ಮೈ ಫೇವ್ರೆಟ್ ಫೇವ್ರೆಟ್. ಇದ್ರ ಮೇಲೆ ಎಲ್ಲ ಹೆಸರು ಬರೆದಿಟ್ಕೊಂಡ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ನೋಡಿ, ಇದ್ರ ಮೇಲೆ ಮಮ್ಮಿ ಅಲ್ಲಂ ಪಚ್ಚಡಿ ಅಂದರೆ, ಮಮ್ಮಿ ಅಂದರೆ ನಮ್ಮ ಅತ್ತೆ, ಅಲ್ಲಂ ಪಚ್ಚಡಿ ಅಂದರೆ ಅವರು ಹೈದರಾಬಾದಲ್ಲಿ ಜಿಂಜರ್ ಚಟ್ನಿಗೆ ಅಲ್ಲಂ ಪಚ್ಚಡಿ ಅಂತಾರೆ. ಅದ್ರ ಜೊತೆಗೆ ಏನಂದ್ರೆ ಒಂದಷ್ಟು ಚಟ್ನಿ ಪುಡಿಗಳನ್ನ ಕೊಟ್ಟು ಕಳ್ಸಿದ್ದಾರೆ. ಗ್ರೌಂಡ್ ನಟ್ ಚಟ್ನಿ ಪುಡಿ ಅಂದ್ರೆ ಶೇಂಗಾ ಚಟ್ನಿ. ಆಮೇಲೆ ಇದೇನು, ಇದು ನಮ್ಮ ಅತ್ತೆ ಮಾಡ್ಕೊಂಡು ಬಂದಿದ್ದಾರೆ, ಕರ್ಬೇವಿನ ಚಟ್ನಿ. ನೋಡಿ ಇಷ್ಟೆಲ್ಲ ಮಾಡ್ತಾ ಇದಾರೆ. ಐ ಡೋಂಟ್ ನೋ ನಾವು ಮಕ್ಕಳಾಗಿ ಅವ್ರಿಗೆ ಏನೆಲ್ಲ ಮಾಡಕ್ ಸಾಧ್ಯ ಅಂತ, ಬಟ್ ನಮ್ಗೆ ಅಂತ ಅವ್ರು ಇಷ್ಟೆಲ್ಲ ತಂದು ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಅತ್ತೆ ಮಾಡಿದ್ದು ಮುರುಕು. ದಿಸ್ ಇಸ್ ಮೈ ಫೇವ್ರೆಟ್ ಆ್ಯಂಡ್ ಅವ್ರು ಇದ್ರಲ್ಲಿ ಇದನ್ನ ಮಾಡೋದ್ರಲ್ಲಿ ತುಂಬಾನೇ ಫೇಮಸ್. ಇನ್ಯಾರಿಗೂ ಈ ರೀತಿಯಾಗಿ ಟೇಸ್ಟಿಯಾಗಿ ಮಾಡಕ್ ಬರೋದಿಲ್ಲ. ಸೊ ಅದನ್ನ ಜಾಸ್ತಿನೇ ತರ್ತಾರೆ ನನಗೆ ಅಂತ. ಬಟ್ ವೆರಿ ಸ್ವೀಟ್, ನಾನು ಇವಾಗಲೇ ತಿನ್ಬಿಡ್ಬೇಕು ಬಿಕಾಸ್ ಪಾಪು ಆದ್ಮೇಲೆ ತಿನ್ನಕ್ಕಾಗಲ್ಲ. 5 days ಇದೆ ನನಗೆ ಟೈಮ್ ಇದನ್ನ ತಿನ್ನೋದಕ್ಕೆ. ಆ್ಯಂಡ್ ಅದ್ರ ಜೊತೆಗೆ ಕೆಳಗಡೆ ಒಂದಷ್ಟು ಹಿಟ್ಟುಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಥರ ಅಕ್ಕಿ ಹಿಟ್ಟನ್ನ ಕೂಡ ತಂದಿದ್ದಾರೆ ಪ್ರೆಗ್ನೆಂಟ್ ಅಂತ ಅಲ್ಲಿಂದನೇ. ಆ್ಯಂಡ್ ಮಮ್ಮಿ ಇದೇಂಟಿ ಮಮ್ಮಿ ಹಾಂ ಹಾಂ ಹಾಂ, ಇದು ದೋಸೆ ಹಿಟ್ಟಿಂದ ದೋಸೆ ಮಾಡೋದ್ರದ್ದು ಡ್ರೈ ಆಗೇನೋ ಹಿಟ್ಟು ಟ್ರೈ ಮಾಡ್ಕೊಂಡು ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ಇದು ಮನೆಯಲ್ಲೇ ಮಾಡಿರೋ ಒಂದು ಸೇವ್. ಸೊ ಇಷ್ಟನ್ನು ಮಾಡ್ಕೊಂಡು ಬಂದಿದ್ದಾರೆ. ಇದೆಲ್ಲ ಸ್ವಲ್ಪ ಎಲ್ಲ ಪುಡಿಗಳು ತೊಗೊಂಡು ಬಂದಿದ್ದಾರೆ ಮನೆಯಿಂದನೇ. ಧನಿಯಾ ಪುಡಿ, ಜೀರಿಗೆ ಪುಡಿ, ರೆಡ್ ಚಿಲ್ಲಿ ಪೌಡರ್ ಎಲ್ಲ ತಂದಿದ್ದಾರೆ. ಆ್ಯಂಡ್ ಇದೆಲ್ಲ ನನ್ನ ಬಾಣಂತನದ ಊಟ. ಬೆಲ್ಲ ಮತ್ತು ಅಂಟಿನ ಉಂಡೆ ಮಾಡೋದಕ್ಕೆ ಅಂಟು, ಇದೆಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಬೆಲ್ಲ ಬೇರೆ ಬೇರೆ ಕಡೆಯಿಂದ ಕಳಿಸಿರೋದು. ಇದನ್ನ ನಮ್ಮ ಮಮ್ಮಿ ಫ್ರೆಂಡ್ ಹಾಸನದಿಂದ ಬೆಲ್ಲ ತಗೊಂಡು ಬಂದಿರೋದು, ಫುಲ್ ಆರ್ಗ್ಯಾನಿಕ್ ಫ್ಯಾಕ್ಟ್ರಿಯಿಂದ ತಂದುಕೊಟ್ಟಿದ್ದಾರೆ. ಥ್ಯಾಂಕ್ಸ್ ಆಂಟಿ. ಇದು ನಮ್ಮ ಚಿಕ್ಕಮ್ಮ ಮಾಡೋ ಅಂತ ಒಂದು ವೆರಿ ವೆರಿ ಸ್ಪೆಷಲ್ ಅವಲಕ್ಕಿ. ರಾಮ್ಗೂ ಖುಷಿಯಾಗಿದೆ. ಏನೇನು ಏನೇನು ತಂದಿದ್ದಾರೆ ರಾಮ್ ನಿಂಗೆ? ನನಗೂ ಲಡ್ಡು, ಲಡ್ಡು, ಕರ್ಜೆಕಾಯಿ, ಕಜ್ಜಾಯ. ಕಜ್ಜಾಯ, ಓಕೆ. ಅಷ್ಟೇನ ಸ್ವೀಟ್ಸ್ ತಂದಿರೋದು ನಿನಗೆ? ಅಷ್ಟೇ. ರಾಮ್ ಇದು ಮೋತಿಚೂರ್ ಲಡ್ಡು ನಮ್ಮ ಪುಲ್ಲಾರೆಡ್ಡಿ. ಆಮೇಲೆ ಇದೇನು? ಕರ್ಜೆಕಾಯಿ, ಹೋಮ್ ಮೇಡ್ ಕರ್ಜೆಕಾಯಿ. ಹೋಮ್ ಮೇಡ್ ಕರ್ಜೆಕಾಯಿ. ಹೋಮ್ ಮೇಡಾ ಮಮ್ಮಿ ಮೇಡಾ? ಹೋಮ್ ಲೋ ಮಮ್ಮಿ ಮೇಡ. ಗಡ್. ಇದೇನು? ಇದು ಕರ್ಜೆಕಾಯಿ ಪುಡಿ, ಮಾವಾ ಪುಡಿ. ಫಿಲ್ಲಿಂಗ್? ಫಿಲ್ಲಿಂಗ್. ಓಕೆ. ಇದು ಕಜ್ಜಾಯದ್ದು. ಸೊ ಇದೆರಡು ಏನಕ್ಕೆ ಕೊಟ್ಕೊಂಡು ತಗೊಂಡು ಬಂದಿದ್ದಾರೆ ನಮ್ಮ ಅತ್ತೆ ಅಂದರೆ, ನಾನು ತಿನ್ನಕ್ಕಾಗೋದಿಲ್ವಲ್ಲ, ಸೊ ನಾನು ತಿನ್ನೋ ಅಷ್ಟೊತ್ತಿಗೆ ಮತ್ತೆ ಫ್ರೆಶ್ಶಾಗಿ ಮಾಡ್ಕೊಡೋದಕ್ಕೆ ಅಂತ ತಂದಿರೋದು. ಓಕೆ. ಅದಾದ್ಮೇಲೆ ಅಲ್ಲಿ ಸ್ವಲ್ಪ ಎಳ್ಳುಂಡೆ ಮತ್ತು ಕಜ್ಜಾಯ ಎಲ್ಲ ಇದೆ. ಎಳ್ಳುಂಡೆ ಇದು, ದಿಸ್ ಇಸ್ ಕಜ್ಜಾಯ. ರಾಮ್ ಖುಷಿ ನೋಡಿ. ಆ್ಯಂಡ್ ಸೊ ಇಷ್ಟಾಯ್ತು ನಮ್ಮ ಕೆಲಸ. ಇವಾಗ ರಾಮ್ ನಾವು ಇದನ್ನೆಲ್ಲ ಏನ್ ಮಾಡ್ಬೇಕು? ಸೆಟ್ ಮಾಡ್ಬೇಕು. ಎಲ್ಲಿ ಶೆಲ್ಫ್ ಜಾಗ ಇದೆಯಾ ಮನೆಯಲ್ಲಿ? ಇವಾಗ ಹೆಂಗ್ ಮಾಡ್ಬೇಕು? ಸೊ ಯಸ್, ಇವಾಗ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಬಿಕಾಸ್ ನಾವ್ ಇದಿಷ್ಟನ್ನು ಎತ್ತಿ ಒಳಗಡೆ ಇಡ್ಬೇಕು. ಎಲ್ಲಿ ಇಡ್ತೀವಿ, ಜಾಗ ಹೇಗ್ ಹುಡುಕ್ತಿವಿ ಅಂತ ಗೊತ್ತಿಲ್ಲ. ಬಟ್ ಸಮ್ ಹೌ ಇದನ್ನೆಲ್ಲ ಅನ್ಪ್ಯಾಕ್ ಮಾಡಿ ನಮ್ಮ ಅತ್ತೆ ಜೊತೆ ಒಂದೊಂದು ಬಾಟಲಿಗೂ ಹಾಕಿ ವಿಡಿಯೋಗೋಸ್ಕರ ಅಂತ ಅವರು ಬಂದಿದ್ದ ದಿವಸನೇ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಇವಾಗ ರಾಮ್ ನನಗೆ ಹೆಲ್ಪ್ ಮಾಡ್ತಾನೆ ಫುಲ್ ಒಳಗಡೆ ಇಡೋದಕ್ಕೆ. ಸೊ ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್. ಬಾಯ್ ರಾಮ್. ಬಾಯ್ ಮಾಡು. ಬಾಯ್.